ಬೀಡಿ ಸೇಯ್ತಿದ್ರೆ ಆಹಾ ಏನು ಸುಖಪ್ಪ. ಬಡ್ಡಿ ಬರಗಂಟ ಎಲ್ಲ ಖಾಲಿ ಮಾಡಿಬಿಡ್ಬೇಕು. ಬಂದ ತಕ್ಷಣ ಕಿಡ್ಸ್ತಾಳೋ ಇಲ್ಲ ಜಗಳನೂ ಮಾಡೋಳು, ಅದೇನು ಮಾಡೋಳು ಬರೋ ಮುಂಚೆಯ ಎಲ್ಲನೂ ಸೇದ್ಗಿದಿ ಖಾಲಿ ಮಾಡಿಬಿಟ್ಟು ಆರಾಮಾಗಿ ಕುತ್ಕೊಬಿಡ್ಬೇಕು. ಬಂದ್ಬಿಟ್ಲ ಈ ಬಡ್ಡಿ. ಆಯ್ತಾ? ಆಯ್ತು. ಅಲ್ಲ ಕಣ್ರಿ, ಆದ್ಮೇಲೆ ತಂದ್ಬಿಟ್ಟು ಬಾಡ್ ತಂದು ಕೊಡ್ಬೇಕು ತಾನೆ. ನಾವು ಅಲ್ಲಿ ಕಾಯ್ಕೊಂಡು ಕೂತೀವಿ, ಖಾರಗಿರ ಆಡ್ಸ್ಕೊಂಡು ಎಲ್ಲ ರೆಡಿ ಆಗದೆ. ಒಗ್ಗರಣೆ ಒಂದು ಬಾಕಿ ಇದೆ ಅಷ್ಟೇ, ಅದು ಮಾಡ್ಬಿಟ್ಟು ಒಮ್ಮೆಗೆ ಮಾಡಿ ಮುಗಿಸೋದಂತ ಅಲ್ಲಿ ಕಾಯ್ತಾವಿ. ನೀನು ಇಲ್ಲಿ ಕೂತಿದೀಯಾ? ಯಾವಾಗಾಯ್ತು? ಇಲ್ಲ ಕಣ್ ಪಾರ್ವತಿ, ಈಗ ತಾನೇ ಮುಗೀತು. ಈಗ ಮುಗೀತಾ? ಸರಿ. ಎಲ್ಲ ತಾರ್ಪಲ್ಲೆಲ್ಲ ತಾರ್ಪಲು ಎಲ್ಲಿತ್ತು ಅಲ್ಲೇ ಮಾಡ್ಬಿಟ್ಟು ಬಂದೆ. ಗಬ್ ತಾರ್ಪಲ್ಲ ತಗೊಂಡೋಗ್ಬಿಟ್ಟು ಹಂಗೆ ಮಿಡುಗ್ದು ಇಲ್ಲ ತೊಳ್ಗಿಲ್ದು? ಹಂಗ್ತಾನೆಯ ತೊಳಿನೇ ಇಲ್ವಲ್ಲ. ಈಗ ಹೇಳ್ಬಿಟ್ರೆ ಬಿಟ್ಟಳ ಜೀವ ತಿಂದಾಕ್ಬಿಡ್ತಾಳೆ ತೆಗೆ. ಇಲ್ಲ ಕಣ್ ಪಾರ್ವತಿ, ಹಂಗೆ ಮಿಡ್ಕತ್ತದ ತೊಳ್ದೆ. ಸರಿ ಕಣ್ಮಾರಯ್ಯ, ಏನೋ ಒಳ್ಳೆ ಬುದ್ಧಿ ಕಲ್ತ್ಕೊತಿದ್ದೀರಲ್ಲ, ಅಷ್ಟೇ ಸಾಕು ನಂಗೆ. ನಿನ್ ಜೊತೆ ಇದ್ಮೇಲೆ ಕಲಿನೇ ಬೇಕಲ್ಲ. ಹಂಗ ಮಾರಯ್ಯ, ಹಂಗಾದ್ರೆ ನನ್ನ ಹೋಗ್ಬಿಟ್ಟು ನೀವು ಕಲಿತಿದ್ದೀರಿ ಏನಿ? ಎಲ್ಲರೂ ಜೀವನದಲ್ಲಿ ಎಂಟಿ ಬೆಳಕಾಗಿ ಬಂದ್ರೆ ಇವಳು ಕತ್ಲಾಗ್ ಬಂದ್ಬಿಟ್ಲು ಅತ್ತಗೆ. ನನ್ನ ಜೀವನೇ ನಾಶ ಮಾಡ್ಬಿಟ್ಲು, ಜೀವನನು ನಾಶ ಮಾಡ್ಬಿಟ್ಲು. ಬದುಕಿದ್ರು ಸತ್ತಂಗೆ ಮಾಡ್ಬಿಟ್ಲು. ಒಂದು ಕುಡಿಯಕ್ಕೆ ಬಿಡಕ್ಕಿಲ್ಲ, ಒಂದು ಸೇದಕ್ಕೆ ಬಿಡಕ್ಕಿಲ್ಲ, ಬಿಡಿಯ ಒಂದು ಏನು ಮಾಡಕ್ಕೆ ಬಿಡಕ್ಕಿಲ್ಲ, ಏನು ಮಾಡೋಕ್ಕೂ ಬಿಡಕ್ಕಿಲ್ಲ. ಆಮೇಲೆ ನನ್ನ ಜೊತೆ ಫ್ರೆಂಡ್ಸ್ಗಳ ಜೊತೆ ಹೋಗ್ಬಿಟ್ಟು ಕುಡಿಯೋಕ್ಕೂ ಬಿಡಕ್ಕಿಲ್ಲ, ಕೂತ್ಕೊಳ್ಳೋಕ್ಕೂ ಬಿಡಕ್ಕಿಲ್ಲ. ಎಂಥವಳು ಕಟ್ಕೊಂಡು ಮದುವೆಲಿ ಒಳ್ಳೆ ಮಾತೆ ಬರೀಕಿಲ್ವೇನೋ ಮೂಗಿ ಥರ ಇದ್ಲು. ಇಲ್ಲಿ ಬಂದರೆ ಬಾಯ ಮುಚ್ಚಕ್ಕಿಲ್ವಲ್ಲ. ನಾನು ಒಳ್ಳೆ ಎಣ್ಣೆ ಹೊಡೆದ್ಬಿಟ್ಟೆ. ನೋಡಕ್ಕೆ ಚಂದಾಗ ಚಂದವಾಗಿ ಒಳ್ಳೆ ಹಂಗೆ ಮಾತಾಡೋಕ್ಕೂ ಇಲ್ಲ, ಆರಾಮಾಗಿ ಜಾಲಿಗಿಲಿ ಮಾಡ್ಕೊಂಡಿರೋದ ಜೀವನದಲ್ಲಿ ಅಂತ ಅನ್ಕೊಂಡ್ರೆ ಹಿಂಗಾಗೋಯ್ತಲ್ಲ. ಆಮೇಲೆ ಅಡ್ಗೆ ಗಿಡ್ಗೆ ಎಲ್ಲ ಚೆನ್ನಾಗಿ ಮಾಡ್ತಿದ್ಲಲ್ಲ. ನಾನು ಹೋದಾಗ ಚೆನ್ನಾಗಿ ಮಾಡಿದ್ಲು. ಅದೆಲ್ಲ ನೋಡ್ಬಿಟ್ಟು ಒಪ್ಕೊಂಡ್ರೆ ಹೆಣ್ಣು ಒಳ್ಳೆ ಸೈಲೆಂಟು ಅಂತ ಅಯ್ಯೋಯ್ಯೋ ನಮ್ಮ ಬಾಯಿನೇ ಮುಚ್ಚಿಸ್ಬಿಟ್ಲು ತೆಗೆ. ಏನೋ ಹೇಳ್ತಿದ್ದೀರಿ? ಇಲ್ಲ, ಏನು ಹೇಳಕ್ಕದದು. ಅದೇಯಾ ನೀನು ಬಂದಮೇಲೆ ಅವಳ ಜೀವನ ಎಲ್ಲ ಚೆನ್ನಾಗದೆ. ಆಮೇಲೆ ನಿನ್ನ ನೋಡಿ ಕಲಿತಾವ್ನಿ. ಇಷ್ಟು ದಿನ ಆದ್ರೂ ನಾನು ಕಲ್ತಿಲ್ವಲ್ಲ. ನಂದೇ ಯಾಕೋ ತಲೆ ಸರಿ ಇಲ್ಲ, ಆಮೇಲೆ ಬುದ್ಧಿನೂ ಇಲ್ಲ. ನಿನ್ನ ಜೊತೆ ಇದ್ಮೇಲೆ ಎಲ್ಲರೂ ಕಲಿಲೇಬೇಕು ಬುದ್ಧಿಯ. ಆದ್ರೆ ನಾನೇ ಲೇಟು. ಏನು ಮಾಡಕ್ಕದದು, ಇವಾಗ್ಲಾರು ಕಲ್ತೀನಿ ಅಲ್ಲ. ಅಯ್ಯೋ ಸಿಕ್ಕಿಲ್ಲ ಬಿಡಿ, ಈಗ್ಲಾರು ಕಲ್ತ್ಕೊಂಡಿದ್ದೀರಲ್ಲ, ಸಾಕು ಬಿಡಿ. ನಿಮ್ಮ ಮಗುನ್ ಕೋಣೆ ಅಷ್ಟು ಚೆನ್ನಾಗಿ ಬುದ್ಧಿ ಕಲ್ತಿದ್ಯಲ್ಲ, ಅದಕ್ಕೆ ನೀನು ನೋಡ್ಬಿಟ್ಟು ಕಲ್ತ್ಕೋಬೇಕು. ಅಯ್ಯೋ ಮಾರಯ್ಯ, ಮನ್ಸಲ್ಲಿ ಅದು ಏನೇನೋ ಮಾತಾಡ್ಕೊತಿದ್ದೀರಿ, ಆಮೇಲೆ ಮಾತಾಡ್ಕೊಳ್ಳಿ. ಈಗ ಬಾಡ ಕೊಟ್ಬಿಟ್ರೆ ನಾನು ಹೋಯ್ತೀನಿ. ಎಲ್ಲ ಅದಲ್ಲ ಎತ್ಕೊಂಡೋಗು. ಬನ್ನಿ, ಹೆಂಗಿರು ಬಾಡ್ಕೈ ಮಾಡ್ಕೊಂಡಿದ್ದೀರಿ, ನೀರ ಕೊಟ್ಬಿಡ್ತೀನಿ. ಒಮ್ಮೆ ಚೆನ್ನಾಗಿ ತೊಳೆದು ಬಿಡಿ. ತೊಳೆದಿವ್ನಿ. ನೀವು ತೊಳೆಯೋದು ನಾನು ನೋಡಿಲ್ವಲ್ಲ, ನೋಡ್ಬೇಕು ಕಣ್ರಿ ನಾನೇ. ನಿಮ್ ನಂಬಕ್ಕೂ ಆಯ್ಕಿಲ್ಲ. 1-2 ಸಲ ತೊಳೆದು ಬಿಡಿ ನನ್ನ ಕಣ್ಣು ಮುಂದೆ. ಯಾಕೆ ನಂಬಿಕೆ ಇಲ್ವಾ ಅಂತ ತೊಳೆದಿಲ್ವಲ್ಲಿ? ಹಂಗಲ್ಲ ಕಣ್ರಿ, ನಂಬಿಕೆ ಅದೇ. ಆದ್ರೂ ಗಂಡಸ್ರುಗಳಲ್ವಾ ಅಚ್ಚುಕಟ್ಟಾಗಿ ತೊಳೆಯಕ್ಕಿಲ್ಲ. ಹೆಂಗಸ್ರುಗಳ ಜೊತೆ ನಿಂತ್ಕೊಂಡು ತೊಳ್ಸಿದ್ರೆ ಅಚ್ಚುಕಟ್ಟಾಗಾದ್ರೂ ಆಯ್ತದೆ. ಆಮೇಲೆ ನಮಗೂ ಸಮಾಧಾನ ಕಣ್ರಿ. ಬನ್ರಿ, ತೊಳೆದು ಬಿಡಿ. ತೊಳ್ಕೊ ಹೋಗಮ್ಮಿ. ರೀ, ಕೈ ಎಲ್ಲ ಮಾಡ್ಕೊಂಡಿದ್ದೀರಿ ಆಗ್ಲೇ ಗಬ್ಬ. ನಾನೊಂದ್ಸಲ ಕೈ ಹಾಕ್ಬಿಟ್ಟು ಗಬ್ಬು ಮಾಡ್ಕೊಳ್ಳೋಣ, ಬನ್ನಿ. ಅದೆಲ್ಲ ನಾಟಕಗಳು. ಸಾರ್ಗೆ ಹಂಗೆ ಬಗ್ಗಿಸ್ಬಿಟ್ಟಿಯಾ? ಕೈ ಹೇಳ್ತಾನೆ ಎತ್ತಾಕದು. ಕಣ್ರಿ, ಇಷ್ಟು ಚೆನ್ನಾಗಿ ಕೂಯ್ದಿದ್ದೀರಿ, ಒಳ್ಳೆ ಮಿಠಾಯಿ ತರ ಕೂದಿದ್ದೀರಿ. ಹಂಗೆ ಬಗ್ಗಿಸ್ತೀನಿ, ನೀವು ಚೆನ್ನಾಗಿ ತೊಳ್ಕೊಟ್ರಿ. ಹೋಗು, ತೊಳ್ಕೊ ಹೋಗು. ಒಂದು ತೊಳ್ಕೊಳಕ್ಕೆ ಆಡ್ತಿದ್ದೀರಿ ಕಣ್ರಿ. ಹೋಗ್ಲಿ ಬಿಡಿ, ಇನ್ನೇನು ಮಾಡ್ಕೊತ ನಾನು ತೊಳ್ಕೊತೀನಿ. ಅರಯ್ಯ, ಇಲ್ಲೆಲ್ಲೋ ಬಿಡಿ ವಾಸನೆ ಬರ್ತದಲ್ಲ. ಯಾವ ಬಿಡಿ? ಎಲ್ಲೂ ಇಲ್ವಲ್ಲ ಮರೆಯ. ಸುಮ್ಮನೆ ನನ್ನ ಕೋಪನೆಲ್ಲ ನೆತ್ತಿಗೆ ಎಸ್ಬಿಡ ನೋಡು. ಏನು ಬಿಡಿಸೇ ಇದ್ರ ನಾನು ಹೇಳಿದೆ ತಾನೆ ಅವತ್ತೇ. ನನ್ನ ಮುಂದೆ ಸೇದ್ಬಿಟ್ಟು ಸಿಕ್ಕೊಂಡಿದ್ದಾಗ 1-2 ಕೊಟ್ಟಿದ್ದೆ ತಾನೆ. ಹಾಗೇನಾದ್ರಿ ನೀವು ನನ್ನ ಮೇಲೆ ಹಾಣೆ ಹಾಕ್ಬಿಟ್ಟು ಸೇಯಕ್ಕಿಲ್ಲ ಇನ್ನು ಮುಂದೆ ಅಂತ ಅಂದ್ಬಿಟ್ಟು ಸೇತಿದ್ಯಾ? ಸಹಿತಾ? ಇಲ್ಲ ಕಣ್ ಪಾರ್ವತಿ, ನಾನು ಸೇದಿಲ್ಲ. ಎಲ್ಲೋ ಪಕ್ಕದ ಮನೆಯಿಂದ ಬತ್ತೇ ಇರ್ಬೇಕು. ಎಲ್ಲಾದ್ರೂ ಸೇದ್ರೆ ವಾಸನೆ ಬತ್ತತಾನೆ. ಇಲ್ಲಪ್ಪ, ಎಲ್ಲಿ ಬಂದದು? ಪಕ್ಕದ ಮನೆ ಸೇದವ್ರಿಗೆ ಪಕ್ಕದ ಮನೆಗೆ ಹೋಯ್ಕಿಲ್ಲ, ಇನ್ನು ನಮ್ಮ ಮನೆಗೆ ಬಂದದ. ಇದನ್ನೆಲ್ಲ ಕಲ್ತ್ಕೊಬಿಟ್ರ? ತೋರ್ಸು, ಆ ಕೈಯಲ್ಲಿ ಏನು ಇಟ್ಕೊಂಡಿದ್ದಿ ತೋರ್ಸು. ಕೈಯಲ್ಲಿ ಏನಿರೋದು? ಏನೂ ಇಲ್ಲ. ತೋರ್ಸಿದ್ರೆ ಸರಿ ಮರೆಯ. ಈಗ ತೋರ್ಸ್ಬಿಟ್ರೆ ಸುಮ್ಮನೆ ಹೊಂಟೋಯ್ತೀನಿ. ಈಗ ಈ ತೋರ್ಸ್ನಿಲ್ಲ ಅಂದ್ರೆ ಆಮೇಲೆ ಅದಿಕಂಡು ಕಿತ್ಕೊಳ್ಳೋದೆಯಾ? ಯೋಚನೆ ಮಾಡು. ತೋರ್ಸಿದ್ರೆ ಈಗ ಸರಿ, ಸುಮ್ಮನೆ ಬಿಪಿನೆಲ್ಲ ನೆತ್ತಿಗೇರಿಸ್ತಾನೆ. ಇಲ್ಲ ಕಣ, ಏನೂ ಇಲ್ಲ. ತೋರ್ಸಿಯೋ ಇಲ್ಲ ಕೈ ಕಿತ್ಕೊಳ್ಳೋಣ ಹೇಳು. ನೋಡು, ನಂಬಕೆ ಇಲ್ಲ. ಅಯ್ಯೋ ರೀ, ತಪ್ಪಾಯ್ತು ಕಣ್ರಿ. ಅಯ್ಯೋ ನನಗೆ ಅದೇ ವಾಸನೆ ಬಂದ್ಬಿಡ್ತಲ್ಲ ಬಿಡಿದು, ಅದಕ್ಕೆ ಪಿತ್ತ ನೆತ್ತಿಗೆ ಇರ್ಬಿಡ್ತು ಕಣ್ರಿ. ಬೇಜಾರು ಮಾಡ್ಕೊಬಿಡಿ. ನಾನು ಹಿಂಗೆ ತಾನೆ ಯಾವಾಗ್ಲೂ ಕಿರ್ಚಾಡೋದು. ಆದ್ರೆ ನೀವು ಬೇಜಾರು ಮಾಡ್ಕೊಳಕ್ಕಿಲ್ಲ ಅಂತ ನನಗೆ ಗೊತ್ತು. ಬೇಜಾರು ಮಾಡ್ಕೊಬಿಡಿ ಆಯ್ತಾ? ಸರಿ, ನಾನೇ ತಪ್ಪು ತಿಳ್ಕೊಬಿಟ್ಟೆ. ಬತ್ತೀನಿ ತಾಡಿ, ನೀರು ತಗೊಂಡು ಚೌರಿಗೆ ನೀರು ಕಾಲಾಗವೆ, ನೀರು ತಗೊಂಡು ಬರ್ತೀನಿ. ಸರಿ, ಆಯ್ತಾಯ್ತು, ಹೋಗು. ಪಾರ್ವತಿ, ಈ ಚೋರ್ಗೇನಿಲ್ವಾ? ಎತ್ಕೊಂಡು ಹೋಗು. ಮರೆಯ ಬೇಡ,
ಇದು ಗಬ್ಗಿ ಬಾಗಿರ್ತದೆ ಮನೆಯಿಂದ ಹೊಸ ನೀರು ತಗೋಬತ್ತೀನಿ. ಅದು ಹೊಸ ನೀರು ಹಳೆ ನೀರು ತಲೆ ಕೆಟ್ಟೋಯ್ತದ ನಂಗೆ. ಮನೆಯಿಂದಲೇ ತಾನೇ ತಗೊಬಂದಿದ್ದು ಆಗ್ಲೆಯೇ ಹಳೆ ನೀರಾಗೋಯ್ತಾ. ಏನೇನು ಗೊತ್ತಾಯ್ತಿಲ್ಲ ಸುಮ್ಮನೆ. ಮಾಡ್ಬಿಟ್ಟಾತೆಗೆ ಛೇ ಪಾರ್ವತಿ ಬುದ್ಧಿನೇ ಇಲ್ಲ. ಏನು ಬುದ್ಧಿ ಇದೆ ಅಂತ ಬಡ್ಕತಾಳೆ. ಅಪ್ಪ ಏನವ ಮಲ ಅಪ್ಪ ಆಯ್ತಾ ಮೊಲ ಬತ್ತ ಅಲ್ಲನ ಎಲ್ಲಿ ಬಂದದು? ಇಲ್ಲೇ ನೋಡ್ಬಾ, ಇಲ್ಲಿ ಕೊಯ್ದು ಮಡಗಿವ್ನಿ. ಎಲ್ಲಿ ತೋತಿ ಅಲ್ಲಿ ನೋಡು. ಓ ಪಾಪ ಕೈ ಕಾಲು ಎಲ್ಲ ಕತ್ ಮಾಡ್ಬಿಟ್ಟವ್ರೆ. ಬಾಡೆಲ್ಲ ಕೊಯ್ದಾಗದೆ ಬತ್ತೀನಿ ನಡಿಯವ. ಅಪ್ಪ ಬಪ್ಪ ಕೂದು ಎಲ್ಲ ಆಯ್ತಲ್ಲ, ಇನ್ನೇನ್ ಕೆಲ್ಸ ಇಲ್ಲಿ ಬಾ ಓದದ. ಇಲ್ಲ ಹೋಗು, ಒಂದ್ ಸ್ವಲ್ಪ ಕೆಲಸ ಅದೇ. ಆಮೇಲೆ ಮಾಡ್ಕೋ ನಿನ್ ಕೆಲ್ಸುವ. ಈಗ ಬಾ ತಕೊಂಡು ಬಾ ಬೇಡ. ಅದೆಯ ತಾರಲ್ಲಿ ಹಾಕ್ಬಿಟ್ಟು ಕುದಿತಿದ್ರೆ ಮೊಲ ಎದ್ದಿ ಬಂದದಂತೆ ದೀವಾಗಿ, ನಾಳೆ ಬೆಳಗ್ಗೆ ಬಂದದಂತೆ. ಅದಕ್ಕೆ ತಕೊಂಡು ಹೋಗ್ಬಿಟ್ಟು ಕುದಿತ್ಬೇಕು ತಾದಲ್ಲಿ. ಬಾ ಅಪ್ಪ ಎತ್ಕೊಂಡ್ ಬಾ. ಅದನ್ನೆಲ್ಲ ಮೇಲೆ ಮಾಡ್ಕೊಳಿವೆ. ಬತ್ತೀನಿ ನಡಿಯವ. ಈಗ ತಕಬಾ, ಇಲ್ಲ ಲೇಟ್ ಆಯ್ತದೆ. ಮೊಲ ಆಮೇಲೆ ಬೋದದು ಲೇಟ್ ಆಯ್ತದೆ. ನನ್ ಮೊಲನ್ನು ಓದ್ಬೇಕು. ತಕೊಂಡ್ ಬಾ ಅಪ್ಪ, ತಕೊಂಡ್ ಬಾ. ತೂ ಅತ್ತಗೆ ಏನು ಮಾಡೋದು? ಇವಳು ಬಿಟ್ರೆ ಪಾರ್ವತಿ ಬಿಡೋಕಿಲ್ಲ, ಪಾರ್ವತಿ ಬಿಟ್ರೆ ಇವಳು ಬಿಡೋಕಿಲ್ಲ. ನಂಗೆ ನಿಮ್ದಿನೇ ಇಲ್ಲ. ತಾಡು ಒಮ್ಮೆಗೆ ಈ ಬಾಣೆಲ್ಲ ಹೋಗ್ಬಿಟ್ಟು ತೊಳೆದ್ಬಿಟ್ಟು ಕೊಟ್ಬಿಟ್ಟು ಅಚ್ಚುಕಟ್ಟಾಗಿ ಹೋಗ್ಬಿಟ್ಟು ಮೋರಿ ಮೇಲೆ ಕೂತ್ಕೊಂಡು ಬಿಡಿಸೈತೀನಿ. ಏನು ಇವ್ರ ಜೊತೆಗಿದ್ರೆ ಅದದ ಮಾಲ ಅವ್ವ ಬವ್ವ ಮಾಡ್ತಿದೀವ ಇಲ್ಲಿ. ಅದೇಯ ಮೊಲದ ಬಾದ ತಕೊಂಡೋಗ್ಬಿಟ್ಟು ತಾರ್ಗಾಕ್ಬಿಟ್ಟು ಕುದಿತಿ ಮಗುದ್ರೆ ನಾಳೆ ಬೆಳಿಗ್ಗೆ ಹೊಸ ಮೊಲ ಬಂದದಂತೆ ಎದ್ದಿ ಅಂತ ಅಕ್ಕ ಹೇಳ್ತಲ್ಲ, ಅದಕ್ಕೆ ತಕೊಂಡೋಗೋದಂತ ಬಂದೆ. ಚಾರ್ಗಾಕೊಂಡು ಕುದಿತಕ್ಕೆ ಮಗ. ಅದಕ್ಕೆ ಇನ್ನೂ ಒತ್ತಾಬೇಕು ಇರು. ಇದನ್ನೆಲ್ಲ ತೊಳಿಬೇಕು ಚೆನ್ನಾಗಿ, ಅಚ್ಚುಕಟ್ಟು ಮಾಡಾದ್ಮೇಲೆ ಹಾಕ್ಬೇಕು, ಇಲ್ಲಾಂದ್ರೆ ಮೊಲ ಬರೋಕಿಲ್ಲ. ಎಲ್ಲ ತೊಳೆದ್ಬಿಟ್ಟು ಎಲ್ಲ ಮಾದಿ ಆಮೇಲೆ ಬದದು ಕಣ್ಮಲ ತೊಳೆದ್ಬಿಟ್ಟು ಅಚ್ಚುಕಟ್ಟಾಗಿ ಖಾರ ಆರಿಸಿ ಉಪ್ಪಾಕಿ ಖಾರದ ಪುಡಿ ಹಾಕಿ ಎಲ್ಲ ಹಾಕಿ ಉಂಡ ಆದ್ಮೇಲೆ ನಾಳೆ ಬೆಳಗ್ಗೆ ಬರೋದು ಆಯ್ತಾ. ಇಲ್ಲಿ ಗಂಟನೂ ಮೊಲದ ವಿಷಯನ ತೆಗಿಬಾರ್ದು, ಮಾತಾಡಬಾರ್ದು ಆಯ್ತಾ. ನಾಳೆ ಬೆಳಗ್ಗೆ ಕೇಳು, ಅಕ್ಕನ್ನ ಹೋಗ್ಬಿಟ್ಟು ಕೇಳು ಸೀತುನ. ಆತು ಕಣಮ್ಮ. ತದಿ ಆಯ್ತು. ತೀರ್ಥಕ್ಕೂ ಹೋಗ್ಬಿಟ್ಟು ಕೇಳ್ತೀನಿ ಕಣ್ಮಗ. ಮರಿಯ ಯಾಕೋ ಕಣೆ ಪುನಃ ಬೀಡಿ ವಾಸನೆ ಬತ್ತಾದಲ್ಲ. ಯಾಕೆ ಯಾವಾಗ್ಲೂ ಬರೀ ಅದೇ ಚಿಂತೆಯಾ? ಹೋಗು. ಇಲ್ಲ ಕಣ, ಆಗ್ಲಿಗಿಂತ ಜಾಸ್ತಿನೇ ಬತ್ತಾದೆ. ಇಲ್ವಲ್ಲ, ಆಗ್ಲಿಂದ ಹಿಂಗೆ ಕೂತೀವ್ನಿ. ನೀರು ತಂದಳು ಇಲ್ವ ಅಂತ ನಾನು ಕಾಯ್ಕೊಂಡು ಕೂತೀವಿನಿ. ನೀನು ನೋಡ್ರೆ ಹಿಂಗೆ ಸುಳ್ಳು ಹೇಳ್ತಿದ್ಯಲ್ಲ. ಹಂಗ ಮಾಲ ನಿಮ್ಮಪ್ಪ ಏನಾದ್ರು ಬೀಡಿ ಗಿಡಿ ಸೇತಿತ್ತವ? ಬೀದಿನ ಗೊತ್ತಿಲ್ವಲ್ಲ. ಉಂಕನ್ ಮಗ ಬಾಯಿಗೆ ಕಡ್ಡಿ ಥರ ಹಾಕೊಂಡಿರ್ತದಲ್ಲವ, ಗ್ಯಾಪ್ ನಿಸ್ಕೊ. ಕದ್ದಿ ಹಾಕೊಂಡು ಕೂತಿತ್ತು ಅಷ್ಟೇಯ. ಕದ್ದಿ ಮರೆಯ ಹೇಳ್ತಾ ಇಲ್ವಲ್ಲ ಏನು? ಕಡ್ಡಿ ಹಾಕೊಂಡು ಕೂತಿತ್ತು ಅಂತ. ಏನು ಹಾಕೊಂಡು ಕೂತಿದ್ದೆ ನನಗೆ ಗೊತ್ತು. ನೀನು ಬೀಡಿನ ಸೇತೈತಿ ಅಂತ ನಂಗೆ ಗೊತ್ತು. ಒಂದಿನ ಕಂಡಿಡ್ಬಿಟ್ಟು ನಿಂಗೆ ಹಾಕೊಂಡು ಹೂದ್ ಮಾಡಿಬಿಡ್ತೀನಿ ನಿಂಗೆ. ಯಾಕಮ್ಮಿ ಬಡ್ಡಿ ಸುಮ್ಮನೆ ಸುಡ್ಗಿಳಿ ಹೇಳ್ಬಿಟ್ರೆ ಮೇಲೆ ಬಂದು ತದುಕ್ಬಿಡ್ತೀನಿ ಒಂದೆರಡ. ಕೇಳು ಅವಳೆ ಕಡ್ಡಿನೇ. ನಾನು ಇಲ್ಲಿ ಸುಮ್ಮನೆ ಕೂತಿದ್ನಲ್ಲ, ಬೇಜಾರಾಯ್ತಿತ್ತಲ್ಲ ಅಂದ್ಬಿಟ್ಟು ಬಾಯಿಗೆ ಕಡ್ಡಿ ಹಾಕೊಂಡು ಕೂತಿದ್ದೆ ಅಷ್ಟೇಯ. ಸುಮಾರಾಗಿ ನಾಟಕ ಆಡ್ತಿದ್ದಿ. ಹಾಡು ಎಷ್ಟು ದಿನ ಆಡಿ ಒಂದಿನ ನಿನ್ಗೆ ಹಾಕೊಂಡು ತದಕ್ತೀನಲ್ಲ, ಆಗ ಗೊತ್ತಾಯ್ತದೆ. ಹಾಡು ಈಗ ಪಟ್ನೆ ಎದ್ಬಿಟ್ಟು ತೊಳ್ಕೊಂಡು ಬಾ, ನಾನು ನೀರು ಕೊಡ್ತೀನಿ. ಬಿರ್ಬಿನೇ ತೊಳಿ. ಆಯ್ತು ಬಾ. ಬೇಕನ್ನಪ್ಪ ಹೆಂಗೋ ಬಚಾವು. ಇವತ್ತು ಎಣ್ಣೀರಾಗಂಟ ಬಚಾವಾಯ್ತು. ಇಲ್ಲಾಂದ್ರೆ ಈ ಜೀವ ಬದುಕ್ತಿತ್ತಾ? ಬಡಪಾಯಿ ಜೀವ, ಹೇಳೋರಿಲ್ಲ ಕೇಳೋರಿಲ್ಲ. ಅಯ್ಯೋ ಇನ್ನೇನ್ರಪ್ಪ, ವಿಡಿಯೋ ಮುಗಿಕೊಟ್ಟು ನಾನು ಹೋಗ್ತೀನಿ. ಅದೇ ಕಣ್ರಪ್ಪ, ಗಂಡಸ್ರುಗಳು ಎಷ್ಟೇ ಬಾಡ್ ಚೆನ್ನಾಗಿ ತೊಳೆದ್ರು ಸಮಾಧಾನ ಆಯ್ಕಿಲ್ಲ ಹೆಂಗಸ್ರುಗಳಿಗೆ. ನಮ್ಮ ಕಣ್ಣು ಮುಂದೆನೇ ತೊಳಿಬೇಕು. ಅದಕ್ಕೆ ನೀರು ತಂದೀನಿ, ಕೊತ್ತಿ ಬಡಿತಲ್ಲ ಅದನ್ನೇ ಚೆನ್ನಾಗಿ ಅಚ್ಚುಕಟ್ಟಾಗಿ ತೊಳೆಸ್ಬಿಟ್ಟು ಕಾರಿಗೆ ಆಡಿಸಿ ಎಲ್ಲ ರೆಡಿ ಆಗದೆ. ಹೋಗ್ಬಿಟ್ಟು ಒಗ್ಗರಣೆಗೆ ಹಾಕ್ಬಿಟ್ಟು ಬೇಯಿಸ್ಬಿಟ್ರೆ ಅಷ್ಟೇ ಮುಗೀತು. ಅನ್ನನೂ ರೆಡಿ ಆಗದೆ. ಇನ್ನು ಮುದ್ದೆ ಮಾಡ್ಕೋಬೇಕು. ಮುದ್ದೆ ಮಾಡ್ಕೊಬಿಟ್ರೆ ಆರಾಮಾಗಿ ಎಲ್ಲರೂ ಮನೆ ಜನ ಎಲ್ಲ ಕೂತ್ಕೊಂಡು ಊಟ ಗೀಟ ಮಾಡ್ಕೊಂಡು ಸ್ವಲ್ಪ ಹೊತ್ತು ಆರೋಗ್ಯರಾಮಾಗಿ ಕೂತ್ಕೊಂಡು ಆಮೇಲೆ ಮುಂದಿನ ಕೆಲಸಗಳು ನೋಡೋಕ್ಕಾಯ್ತದೆ ಅಂತ ಕಂಡ್ರಪ್ಪ. ಇನ್ನೇನ್ರಪ್ಪ, ಹಾಗೆ ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ದಿನ ವಿಡಿಯೋ ಹಾಕ್ತೀವಲ್ಲಪ್ಪ, ಅದು ನಿಮಗೂ ಬೇಗ ರೀಚ್ ಆಯ್ತದೆ ಕಣ್ರಪ್ಪ. ಆಮೇಲೆ ನೆನ್ನೆ ವಿಡಿಯೋ ಹಾಕಿರ್ತಿದ್ದಿಲ್ಲ, ಯಾಕಂದರೆ ಸ್ವಲ್ಪ ಬ್ಯುಸಿ ಇತ್ತು ಕಣಪ್ಪ, ಅದಕ್ಕೋಸ್ಕರ ವಿಡಿಯೋ ಹಾಕಿಲ್ಲ. ಇಷ್ಟು ದಿನದಲ್ಲಿ ಒಂದು 2 ವಿಡಿಯೋ ಹಾಕ್ತೀನಿ. ಆವಾಗಲೂ ಒಂದು 2 ತಿಂಗಳಿಂದಲೂ ಕಂಟಿನ್ಯೂಸ್ ಆಗಿ ವಿಡಿಯೋ ಹಾಕೊಂಡು ಹೋಗ್ತೀನಿ. ದಯವಿಟ್ಟು ನೋಡ್ಬಿಟ್ಟು ಸಪೋರ್ಟ್ ಮಾಡಿ. ಮೊದಲೇನು ಸಪೋರ್ಟ್ ಮಾಡ್ತಿದ್ರಿ ಹಂಗೆ ಸಪೋರ್ಟ್ ಮಾಡಿ ಬೇಗ. ಮತ್ತು ಹಂಗೆ ಆ ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ. ಆಮೇಲೆ ಮಾಲುಂಗೆ ತಪ್ಪೋತ್ ಮಾತದಂತೂ ಮದಿಬೇಡಿ. ತಪ್ಪೋತ್ ಮಾಡಿ ಆಯಿತಾ? ನಂದೆ ಅಪ್ಪಂದೆ ಅಮ್ಮಂದೆ ಈ ದಪ್ಪದ ಎಲ್ಲರಿಗೂ ತಪ್ಪೋತ್ ಮಾಡ್ರಪ್ಪ.